ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿಗಿರಿಧಾಮದಲ್ಲಿ ಸೀಡ್ಬಾಲ್ ಬಿತ್ತನೆ ಹಾಗೂ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಸೀಡ್ಬಾಲ್ ಕಾರ್ಯಕ್ರಮಕ್ಕೆ ಒಬಿಸಿ ರಾಷ್ಟ್ರೀಯ ಅಧ್ಯಕ್ಷ ಲಕ್ಷ್ಮಣ್ ಚಾಲನೆ ನೀಡಿದರು. ಸೀಡ್ಬಾಲ್ ಥ್ರೋ ಹಾಗೂ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಮಾಧ್ಯಮಗಳೊಂದಿಗೆ ಮಾತನಾಡಿದ ಬಿಜೆಪಿ ಒಬಿಸಿ ರಾಷ್ಟ್ರೀಯ ಅಧ್ಯಕ್ಷ ಲಕ್ಷ್ಮಣ್ ರವರು, ಬಿಜೆಪಿ ಒಬಿಸಿ ಘಟಕದ ವತಿಯಿಂದ ರಾಜ್ಯದಲ್ಲಿ 5 ಲಕ್ಷ ಬೀಜದುಂಡೆ, 1 ಲಕ್ಷ ಗಿಡ ನೆಡುವ ಅರ್ಥಪೂರ್ಣ ಕೆಲಸ ಮಾಡುತ್ತಿದೆ. ಸರ್ಕಾರವೇ ಅರಣ್ಯೀಕರಣ ಮಾಡಬೇಕು ಎಂಬ ಮನೋಭಾವ ಬಿಡಬೇಕು. ಅದಕ್ಕಾಗಿಯೇ ಬಿಜೆಪಿ ಹಸಿರು ಕರ್ನಾಟಕ ಘೋಷಣೆ ಇಡಿ ಹಸಿರೀಕರಣಕ್ಕೆ ಮುಂದಾಗಿದೆ ಎಂದರು. ಬಿಜೆಪಿ ಆಸ್ ಎ ಪಾರ್ಟಿ, ವಿ ಆರ್ ನಾಟ್ ಜಸ್ಟ್ ಮೆಂಟ್ ಫಾರ್ ಡೂಯಿಂಗ್ ಪಾಲಿಟಿಕ್ಸ್, ನಾಟ್ ಸೀಕಿಂಗ್ ವೋಟ್ಸ್. ವಿನ್ನಿಂಗ್ ದ ಎಲೆಕ್ಷನ್ಸ್ ಇಸ್ ನಾಟ್ ಅಲೋನ್ ಅವರ್ ಕ್ರೈಟೀರಿಯಾ. ಅಪಾರ್ಟ್ ಫ್ರಮ್ ದಟ್, ವಿ ಡೂ ಸಮ್ ಸೇವಾ ಕಾರ್ಯಕ್ರಮ, ಸೋಷಿಯಲ್ ಪ್ರೋಗ್ರಾಮ್ಸ್. ಎವ್ರಿ ಬಿಜೆಪಿ ಕಾರ್ಯಕರ್ತ ಇಸ್ ಆಲ್ಸೋ ಎ ಸೋಷಿಯಲ್ ಆಕ್ಟಿವಿಸ್ಟ್. Every unit of our BJP, right from village level, mandal level, district, they are all social organizations. Apart from doing politics, we also serve the society. Today our OBC Morcha have taken up this tree plantation program as part of this 1 lakh target given by BJP. They have already reached 1 lakh. So unless until the nature is protected, now no man can survive. We have been seeing this COVID pandemic, how people are now suffering. People working against nature are now, they are the main sufferers. So we have to protect the nature, we have to protect the water, tree, lands. Otherwise it's going to become a concrete jungle. Then it is very difficult for the survival of the human beings. So henceforth BJP Karnataka unit has taken up this massive tree plantation program. As part of it, OBC Morcha today in Nandi Hills, now this seed ball program has taken up. ನಂತರ ಒಬಿಸಿ ಜಿಲ್ಲಾಧ್ಯಕ್ಷರಾದ ಅಪ್ಪಾಲು ಮಂಜುನಾಥ್ ರವರು ಮಾತನಾಡಿ, ಸೀಡ್ಬಾಲ್ ಥ್ರೋ ಕಾರ್ಯಕ್ರಮದ ಮುಖಾಂತರ ವನ್ಯಜೀವಿಗಳಿಗೆ ಹೆಚ್ಚು ಹಣ್ಣು ಹಂಪಲು ಸಿಗಲಿದೆ. ಇದರ ಉದ್ದೇಶದಿಂದ ಈ ಸೀಡ್ಬಾಲ್ ಥ್ರೋ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮ ಯಶಸ್ವಿಗೆ ಕಾರಣರಾದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಜೂನ್ 23 ಕಂಟಿನ್ಯೂಸ್ ಆಗಿ ರಾಜ್ಯದಲ್ಲಿ ಹಲವಾರು ಕಡೆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರಲಾಯಿತು. 1 ಲಕ್ಷ ಸಸಿಗಳನ್ನು ನೆಡುವ ಮುಖಾಂತರ ಈ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಳ್ಳಲಾಯಿತು. ಅದೇ ರೀತಿ ಸಸಿಗಳನ್ನು ನೆಡುವ ಜೊತೆಗೆ ವಿಭಿನ್ನವಾಗಿರಲಿ ಅಂಥೇಳಿ ಈ ಬೀಜದ ಉಂಡೆಯನ್ನು ಎಸೆಯುವ ಮುಖಾಂತರ ಅಥವಾ ನೆಡುವ ಮುಖಾಂತರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇವತ್ತಿನ ದಿವಸ ನಮ್ಮ ಪಾಲಿಗೆ ನಮ್ಮ ಪುಣ್ಯ ಅಂಥೇಳಿ ರಾಷ್ಟ್ರೀಯ ಅಧ್ಯಕ್ಷರಾದ ಲಕ್ಷ್ಮಣವರು ಇಲ್ಲಿಗೆ ಆಗಮಿಸತಕ್ಕಂಥ ಕಾರ್ಯಕ್ರಮ ಇತ್ತು. ಅದನ್ನೇ ನಾವು ಗುರಿಯಾಗಿ ಇಟ್ಕೊಂಡು ಇವತ್ತು ದಿನ ನಂದಿ ಬೆಟ್ಟದಲ್ಲಿ ಇಲ್ಲಿ ಸುತ್ತಮುತ್ತ ಬೆಟ್ಟದಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತೇಳಿ ಅಂದ್ಕೊಂಡಾಗ ನಂದಿ ಬೆಟ್ಟ ಒಂದು ಆಯ್ಕೆ ಆಯಿತು. ಬೆಟ್ಟದ ಜೊತೆಗೆ ಎಲ್ಲ ಬೆಟ್ಟಗಳಲ್ಲಿ ಬಂಡೆ ಜಾಸ್ತಿ ಇರುತ್ತೆ. ಬಂಡೆ ಇದ್ದರೆ ನಮಗೆ ವೃಕ್ಷ ಬೆಳೀಲಿಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಮಣ್ಣಿರ್ತಕ್ಕಂಥ ಪ್ರದೇಶ ನೋಡಿದಾಗ ನಂದಿ ಬೆಟ್ಟ ಆಯ್ಕೆ ಆಯಿತು. ಅದರ ಆ ಒಂದು ಅನುಸಾರ ಇವತ್ತನ್ನು ಬೀಜದ ಉಂಡೆಗಳನ್ನು ಸಂಸ್ಕರಿಸುವಂಥ ಅಥವಾ ಸಂಸ್ಕರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಅದೇ ರೀತಿ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಆರೋಗ್ಯ ಸಚಿವರು ಅವರು ಸಹ ಪಾಲ್ಗೊಂಡಿದ್ದರು. ಮತ್ತು ರಾಜ್ಯಾಧ್ಯಕ್ಷರಾದ ನೆಲ ನರೇಂದ್ರ ಬಾಬು ಅವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ರಾಮಲಿಂಗಪ್ಪ ಅವರು ಸಹ ಭಾಗವಹಿಸಿದರು ಈ ಕಾರ್ಯಕ್ರಮದಲ್ಲಿ. ಅದರ ನೆನಪಿಗಾಗಿ ಅವರು ಇಲ್ಲಿ ಬೆಟ್ಟದಲ್ಲಿ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ನೆರಳು ಸಾಕಷ್ಟಿದೆ. ಈ ಬೆಟ್ಟ ಗುಡ್ಡಗಳಲ್ಲಿ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ನೆರಳು ಸಾಕಷ್ಟಿದೆ, ಆದರೆ ವನ್ಯ ಪ್ರಾಣಿಗಳಿಗೆ ಬೇಕಾಗಿರ್ತಕ್ಕಂಥ ಆಹಾರ ಪದಾರ್ಥಗಳಿಲ್ಲ. ಹಾಗಾಗಿ ಆಹಾರ ಪದಾರ್ಥ ಸಿಗಲಿ ಅನ್ನೋ ಒಂದು ಕಾರಣಕ್ಕಾಗಿ ಈ ಹತ್ತಿ ಮರ, ನೇರಳೆ ಮರ, ಬಾದಾಮಿ, ವಿವಿಧ ಹಣ್ಣುಗಳು ವನ್ಯ ಪ್ರಾಣಿಗಳಿಗೆ ಸಿಗಲಿ ಅಂತ ಹೇಳಿಬಿಟ್ಟು ಬೀಜ ನೆಡುವ ಮೂಲಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವು ಎಲ್ಲ ಯಶಸ್ವಿಯಾಗಿ ನಮ್ಮ ಜಿಲ್ಲೆಯಾದ್ಯಂತ ಎಲ್ಲರನ್ನು ಕಾರ್ಯಕರ್ತರು ಮತ್ತು ಎಲ್ಲ ಪದಾಧಿಕಾರಿಗಳು ಮತ್ತು ರಾಜ್ಯದಿಂದ ಎಲ್ಲರೂ ಪದಾಧಿಕಾರಿಗಳೆಲ್ಲ ಬಂದು ಸುಸೂತ್ರವಾಗಿ ನಡೆಸಿಕೊಳ್ಳಲಾಯಿತು.